ಆಕಾಶವಾಣಿ ಕಲಬುರ್ಗಿ. ಡಾಕ್ಟರ್ ಬಿ.ಆರ್. ಅಣ್ಣಾಸಾಗರ್ ಅವರಿಂದ ಸ್ವರಚಿತ ಕವನ ವಾಚನ. ನನ್ನ ಕವನದ ಶೀರ್ಷಿಕೆ ಹುಷಾರ್. ಮುಖ ಮಾಡು ನಿಸರ್ಗಕ್ಕೆ ಅಲ್ಲಿಹುದು ಹಾದಿ. ಮುಖ ಮಾಡು ನಿಸರ್ಗಕ್ಕೆ ಅಲ್ಲಿಹುದು ಹಾದಿ. ರಕ್ಷಿಸು ಪ್ರಕೃತಿಯ ದೊರೆಯುವುದು ಶುದ್ಧ ಗಾಳಿ, ನೀರು, ಬೆಳಕು. ಬೆಳೆಸು ಭೂಮಾತೆಯ ನೀಡುವಳು ವರಗಳ ರಾಶಿಯ. ಪೋಷಿಸು ಪರಿಸರವ ಆಗುವೆ ಈ ಜಗದ ಸಂರಕ್ಷಕ. ಒಂದು ವೇಳೆ ತೋರಿದರೆ ಬೆನ್ನು ಒಂಟಿ ಆಗಬೇಕಾದೀತು. ಓ ಮಾನವ ನೀನೇ ಇಲ್ಲವಾಗಬೇಕಾದೀತು. ಹುಷಾರ್, ಈಗಲಾದರೂ ಎಚ್ಚರಾಗು. ಮುಂದಿನ ಕವನ ಬುದ್ಧ ಬೇಕು. ಜಗದ ಕತ್ತಲು ಇನ್ನಿಲ್ಲವಾಗಿಸಲು ಮನದ ಮಲಿನ ಮತ್ತಿಲ್ಲ ಎನ್ನಲು ಆಹ್ವಾನಿಸಬೇಕು ಬುದ್ಧನ ಎಲ್ಲರೂ. ಜಾತಿ ಮತಗಳ ಭೇದ ಅಳಿಸಲು ಎಲ್ಲರನ್ನೂ ಒಗ್ಗೂಡಿಸಲು ತೆರೆದ ಹೃದಯದಿ ತಬ್ಬಿಕೊಳ್ಳಬೇಕು ಬುದ್ಧನ. ಯುದ್ಧೋನ್ಮಾದ ಇಲ್ಲದ ಭುವಿಯ ಉಳಿಸಲು ಪ್ರಕೃತಿಯ ಪ್ರೀತಿಸಲು ಬುದ್ಧ ಇಳೆಗೆ ಆಗಮಿಸಬೇಕು. ವಿಜ್ಞಾನ ಅರಿತು ಸುಜ್ಞಾನ ಬೆಳೆಯಲು ಪ್ರೀತಿ ಪ್ರೇಮ ಉಳಿದು ದ್ವೇಷ ಅಳಿಯಲು ಬುದ್ಧ ಎಲ್ಲರ ಮನದಲ್ಲಿ ಮೂಡಬೇಕು. ಮುಂದಿನ ಕವನದ ಶೀರ್ಷಿಕೆ ನಿನ್ನಲ್ಲಿರುವುದು ಎಲ್ಲ. ದೇವ ಕೊಟ್ಟಿಹ ದೇಹ ಸರ್ವಶಕ್ತಿಯ ತುಂಬಿ ಕೈತುಂಬ ಸರ್ವಾಂಗ ತುಂಬಿ ಬಳಸು ಅವುಗಳ ನಿತ್ಯ ಸತ್ಕಾರ್ಯಕ್ಕೆ ನಂಬಿ. ಆಗದೆಂದು ಕೂಡದಿರು ಯಾರನ್ನೋ ನಂಬಿ. ಏನಿಲ್ಲ ಎನಬೇಡ ಎಲ್ಲೋ ಹುಡುಕಲು ಬೇಡ. ಎಲ್ಲವೂ ಇಹುದು ನಿನ್ನೊಳಗೆ ಬ್ರಹ್ಮಾಂಡ ನೋಡ. ಕುರಿಕೋಣ ಬಲಿಯಾಕೆ ಅರ್ಚನೆ ಪೂಜೆ ಇನ್ನೇಕೆ. ದೇವ ಸೃಷ್ಟಿಯ ದೈವತ್ವವೇ ನೀನಾಗಿರುವುದಕ್ಕೆ. ಯಾವ ಕೆಲಸವೂ ಕಡಿಮೆ ಎಂದೆನಬೇಡ. ಯಾರೋ ಹೆಚ್ಚೆಂದು ನಾ ಕಡಿಮೆ ಎಂದೆನಬೇಡ. ಕಲಿತರದು ನಮ್ಮದೆಂದು ಮರೆಯಬೇಡ. ಹಿಮಾಲಯ ಎನ್ನದೆ ಹತ್ತಿದರೆ ನಮ್ಮ ಕಾಲಬುಡ. ಆಗದೆಂಬುದ ಮರೆತು ಮುನ್ನುಗ್ಗು ನೀನೆಂದು. ಸಾಗಲಿಹುದು ದಾರಿ ಮುಗಿಯದೇ ಎಂದೆಂದು. ಆಗುವುದ ಮಾಡುವೆನು ಎಲ್ಲವನು ಎಂದೆನುತ ಮನದಲ್ಲಿ ನಿರ್ಧರಿಸಿ ನಿಶ್ಚಯಿಸಿ ಸಾಗುತ್ತ. ನನ್ನ ಮುಂದಿನ ಕವನದ ಶೀರ್ಷಿಕೆ ಮಳೆಗಾಲ. ಹಸಿರುಟ್ಟ ಭೂತಾಯಿ ಹೆರಿಗೆಯ ಕಾಲವಿದು. ದುಬದುಬನೆ ಮಣ್ಣಿನಿಂದೇಳುವ ಮಕ್ಕಳ ಸಮಯವಿದು. ಬೇಸಿಗೆ ಬಿಸಿಲಿಗೆ ಬಾಡಿ ಬೆಂಡಾದ ಮುಖ ಹೊತ್ತು ನೆಲಬಿತ್ತಿ ಹಸಿರಸಿರಿ ನೋಡಿ ರೈತ ನಲಿದಾಡೋ ಹೊತ್ತು. ತಾಯಿ ಗುಟುಕನು ತಿಂದು ರೆಕ್ಕೆ ಪುಕ್ಕವು ಬಲಿತು. ಗೂಡು ಬಿಟ್ಟು ನಭಕ್ಕೆ ಚಿಮ್ಮುವವು ಹಕ್ಕಿ ಕಲಿತು. ಮೋಡ ಮುಸುಕಿದೆ ಎಂದು ನವಿಲು ಗರಿಬಿಚ್ಚಿ ನಟಿಸುವುದು. ಆನಂದದ ಮಳೆ ಹನಿ ಆಕಾಶ ಇಳೆಗೆ ಸುರಿಸುವುದು. ಹರಿಯುವವು ಕೆರೆ ಹಳ್ಳ ತುಂಬಿ ಸಾಗಿ. ಬೆಟ್ಟ ಗುಡ್ಡವು ತೊಯ್ದಾಡುವವು ಹಸಿರ ಹಚ್ಚಡ ಹೊದ್ದು. ಭೂರಮೆಯೇ ಆಗುವಳು ಬಾಣಂತಿಯಂತೆ
ಭೂರಮೆಯ ಆಗುವಳು ಬಾಣಂತಿಯಂತೆ. ಕಾಪಾಡುವ ನಾವು ಸಸಿ ಮರಗಳ ಹಸುಗೂಸುಗಳಂತೆ. ಕಾಪಾಡುವ ನಾವು ಸಸಿ ಮರಗಳ ಹಸುಗೂಸುಗಳಂತೆ. ಬಿಸಿಲಿನ ಕಾಲಕ್ಕೆ ಮಳೆಗಾಲವೇ ಆಸರೆ. ಬಿಸಿಲಿನ ಕಾಲಕ್ಕೆ ಮಳೆಗಾಲವೇ ಆಸರೆ. ಬಿದ್ದ ಹನಿಗಳನ್ನು ಬಳಸಿ ಗಿಡ ಮರಗಳನ್ನು ಬೆಳೆಸಿ, ಬಿದ್ದ ಹನಿಗಳನ್ನು ಬಳಸಿ ಗಿಡ ಮರಗಳನ್ನು ಬೆಳೆಸಿ ಭೂಮಿಗದು ಇಂಗಿಸುವ ಹರಿಸ ನೀರನ್ನು ನಡೆಸುವ. ಭೂಮಿಗದು ಇಂಗಿಸುವ ಹರಿಸ ನೀರನ್ನು ನಡೆಸುವ. ಕೆರೆ ಹಳ್ಳ ತುಂಬುವ ಭಾವಿ ಬದುಕು ಬಂಗಾರವಾಗಿಸುವ. ಕೆರೆ ಹಳ್ಳ ತುಂಬುವ ಭಾವಿ ಬದುಕು ಬಂಗಾರವಾಗಿಸುವ. ನನ್ನ ಮುಂದಿನ ಕವನ ಮಾನವರ ಒಡಲು ಮಹಿಳೆ. ಮಹಾ ಇಳೆ ಮಹಿಳೆಯ ಒಡಲು ಮನುಷ್ಯ ಜನ್ಮದ ಕಡಲು. ಮಹಾ ಇಳೆ ಮಹಿಳೆಯ ಒಡಲು ಮನುಷ್ಯ ಜನ್ಮದ ಕಡಲು. ಆದರೂ ಇಲ್ಲ ಅವಳಿಗೆ ನೆಮ್ಮದಿಯಿಂದಿರಲು. ಆದರೂ ಇಲ್ಲ ಅವಳಿಗೆ ನೆಮ್ಮದಿಯಿಂದಿರಲು. ಏನೆಲ್ಲ ಹೊತ್ತು ಹೆತ್ತು ಗಂಡಿಗಿಂತ ಮುಂದಿರಲು. ಏನೆಲ್ಲ ಹೊತ್ತು ಹೆತ್ತು ಗಂಡಿಗಿಂತ ಮುಂದಿರಲು. ಸಾಧಿಸಿದ್ದು ಸಾಕಷ್ಟಿದೆ. ಇಲ್ಲ ಯಾವುದೇ ಕ್ಷೇತ್ರ ಇಂದು ಅವಳು ಪ್ರವೇಶಿಸದ್ದು. ಇಲ್ಲ ಯಾವುದೇ ಕ್ಷೇತ್ರ ಇಂದು ಅವಳು ಪ್ರವೇಶಿಸದ್ದು. ಸೈನಿಕ, ಗಗನಯಾನಿ, ವಿಜ್ಞಾನಿ, ಕುಸ್ತಿ, ಪರ್ವತಾರೋಹಣ, ಆಡಳಿತ, ಇನ್ನೆಷ್ಟೋ. ಇಂದು ಅವಳು ಪ್ರವೇಶಿಸದ್ದು ಸೈನಿಕ, ಗಗನಯಾನಿ, ವಿಜ್ಞಾನಿ, ಕುಸ್ತಿ, ಪರ್ವತಾರೋಹಣ, ಆಡಳಿತ, ಇನ್ನೆಷ್ಟೋ. ತಪ್ಪಿಲ್ಲ ಇಂದಿಗೂ ಸುರಿಸುವ ಕಣ್ಣೀರು, ಹರಿಸುವ ಬೆವರು, ಪ್ರವಹಿಸುವ ನೆತ್ತರು. ತಪ್ಪಿಲ್ಲ ಇಂದಿಗೂ ಸುರಿಸುವ ಕಣ್ಣೀರು, ಹರಿಸುವ ಬೆವರು, ಪ್ರವಹಿಸುವ ನೆತ್ತರು. ಕೊನೆಗಾಣುತ್ತಿರುವ ಉಸಿರು ಒರೆಸುವವರಾರು, ಸಮಾಧಾನ ಪಡಿಸುವವರಾರು. ಕೊನೆಗಾಣುತ್ತಿರುವ ಉಸಿರು ಒರೆಸುವವರಾರು, ಸಮಾಧಾನ ಪಡಿಸುವವರಾರು. ಹೆಣ್ಣು ಅಬಲೆಯೆಂದೇ, ಹೆಣ್ಣು ಅಬಲೆಯೆಂದೇ ಮಾನಭಂಗ, ಶೋಷಣೆ, ದೌರ್ಜನ್ಯ. ಹೆಣ್ಣು ಅಬಲೆಯೆಂದೇ ಹತ್ಯೆ, ಮಾನಭಂಗ, ಶೋಷಣೆ, ದೌರ್ಜನ್ಯ. ಕೊನೆ ಇಲ್ಲ ಇದಕ್ಕೆ, ಕೊನೆ ಇಲ್ಲ ಇದಕ್ಕೆ. ಎಗರುವವು ರಕ್ಕಸರು ಹಸಿ ಕಂದನಿಂದ ಇಳಿ ಜವ್ವನೆ ಬಿಡದೆ. ಎಗರುವವು ರಕ್ಕಸರು ಹಸಿ ಕಂದನಿಂದ ಇಳಿ ಜವ್ವನೆ ಬಿಡದೆ. ಕಾಲವದು ದೂರವಿಲ್ಲ ಬೇಸಿಗೆ ಕಳೆದು ಚಿಗುರುವ ಮಳೆಗಾಲಕ್ಕೆ. ಕಾಲವದು ದೂರವಿಲ್ಲ ಬೇಸಿಗೆ ಕಳೆದು ಚಿಗುರುವ ಮಳೆಗಾಲಕ್ಕೆ. ಸ್ವಾತಂತ್ರ್ಯ, ಸಮತೆ, ಹೊಸ ಭಾಷೆ ಪಡೆಯುವುದು. ಸ್ವಾತಂತ್ರ್ಯ, ಸಮತೆ, ಹೊಸ ಭಾಷೆ ಪಡೆಯುವುದ. ಮೂಡಲ ಹೊಂಬಣ್ಣ ಬೆಳಕ ಹರಿಯುವುದಕ್ಕೆ. ಮೂಡಲ ಹೊಂಬಣ್ಣ ಬೆಳಕ ಹರಿಯುವುದಕ್ಕೆ. ನನ್ನ ಮುಂದಿನ ಕವನ ಕಟ್ಟೋಣ ವಿವೇಕ ಭಾರತ. ಬನ್ನಿ ಬನ್ನಿ ಯುವ ಭಾರತೀಯರೇ, ಕೈ ಕೈ ಜೋಡಿಸುವ ಸೋದರರೇ. ಬನ್ನಿ ಬನ್ನಿ ಯುವ ಭಾರತೀಯರೇ, ಕೈ ಕೈ ಜೋಡಿಸುವ ಸೋದರರೇ. ದೃಢತೆಯಿಂದ ಮುನ್ನಡೆಯುವ ಬಾಂಧವರೇ, ದೃಢತೆಯಿಂದ ಮುನ್ನಡೆಯುವ ಬಾಂಧವರೇ. ವಿವೇಕವಾಣಿಗೆ ಕಿವಿಗೊಡುವ, ಎಚ್ಚರಗೊಂಡ ಸಿಂಹಗಳಾಗುವ. ವಿವೇಕವಾಣಿಗೆ ಕಿವಿಗೊಡುವ, ಎಚ್ಚರಗೊಂಡ ಸಿಂಹಗಳಾಗುವ. ಬಡತನ ದಾರಿದ್ರ್ಯ ಹೊಡೆದೋಡಿಸುವ, ಬಡತನ ದಾರಿದ್ರ್ಯ ಹೊಡೆದೋಡಿಸುವ. ಮಮತೆಯ ಸಮತೆಯ ಬಾಳಾಗಿಸುವ, ಮಮತೆಯ ಸಮತೆಯ ಬಾಳಾಗಿಸುವ. ಚರಿತ್ರೆ ಸಾರವ ಅರಿದು ಕುಡಿಯುವ, ಚರಿತ್ರೆ ಸಾರವ ಅರಿದು ಕುಡಿಯುವ. ಉಕ್ಕಿನ ನರ ಮಾಂಸ ಕಂಡ ಬೆಳೆಸುವ. ಅಜ್ಞಾನ ಮೂಢತೆಗಳ ಅಳಿಸುವ, ಅಜ್ಞಾನ ಮೂಢತೆಗಳ ಅಳಿಸುವ. ವಿದ್ಯಾ ಚೇತನವ ಜನರಲ್ಲಿ ತುಂಬುವ, ವಿದ್ಯಾ ಚೇತನವ ಜನರಲ್ಲಿ ತುಂಬುವ. ವಿವೇಕ ಪಥವನ್ನು ನಾವು ನಿರ್ಮಿಸುವ, ವಿವೇಕ ಪಥವನ್ನು ನಾವು ನಿರ್ಮಿಸುವ. ಜಾತಿ ಮತ ಜಾಡ್ಯಗಳ ಒರೆಸಿ ಹಾಕುವ, ಜಾತಿ ಮತ ಜಾಡ್ಯಗಳ ಒರೆಸಿ ಹಾಕುವ. ದೇಶ ನಮ್ಮೆಲ್ಲರದೆಂದು ಸಾರುವ, ದೇಶ ನಮ್ಮೆಲ್ಲರದೆಂದು ಸಾರುವ. ವಿವೇಕ ಸಿಂಹಗಳೆಂದು ಶಪಥ ಮಾಡುವ, ವಿವೇಕ ಸಿಂಹಗಳೆಂದು ಶಪಥ ಮಾಡುವ. ನನ್ನ ಮುಂದಿನ ಕವನ ಅಮ್ಮನ ಮಡಿಲು. ಅಮ್ಮನ ಮಡಿಲದು ಅಕ್ಷಯ ನಿಧಿಯು, ಅಮ್ಮನ ಮಡಿಲದು ಅಕ್ಷಯ ನಿಧಿಯು. ಪ್ರೀತಿ ಮಮತೆಯ ತವನಿಧಿಯು, ಪ್ರೀತಿ ಮಮತೆಯ ತವನಿಧಿಯು. ಭತ್ತದ ಬಾಡದ ಅಂಬುದಿಯು, ಭತ್ತದ ಬಾಡದ ಅಂಬುದಿಯು. ಜೀವನ ತುಂಬಾ ಕಷ್ಟಗಳಿದ್ದರು, ಜೀವನ ತುಂಬಾ ಕಷ್ಟಗಳಿದ್ದರು. ನಗುತ್ತಲಿ ಕಳೆವಳು ಎಷ್ಟಿದ್ದರು, ನಗುತ್ತಲಿ ಕಳೆವಳು ಎಷ್ಟಿದ್ದರು. ಮಕ್ಕಳ ಏಳಿಗೆ ಬಯಸುತ್ತಲಿ, ಮಕ್ಕಳ ಏಳಿಗೆ ಬಯಸುತ್ತಲಿ. ಅಪ್ಪನ ಜೊತೆ ಸಮಯ ದೂಗುತ್ತಲಿ, ಅಪ್ಪನ ಜೊತೆ ಸಮ ದೂಗುತ್ತಲಿ. ತಾನುಣ್ಣದೆ ಕಂಡ ಕರಗಿಸಿ, ತಾನುಣ್ಣದೆ ಖಂಡ ಕರಗಿಸಿ. ನಮಗೆಲ್ಲ ಕಷ್ಟಾರ್ಜನೆಯ ಫಲವ ಉಡಿಯಲಿ ತಂದು, ನಮಗೆಲ್ಲ ಕಷ್ಟಾರ್ಜನೆಯ ಫಲವ ಉಡಿಯಲಿ ತಂದು. ನಮ್ಮ ಸಲವ ಅಮ್ಮ ದೇವತೆಯೇ, ನಮ್ಮ ಸಲವ ಅಮ್ಮ ದೇವತೆಯೇ. ತಾನುಡದೆ ನಮಗೆಲ್ಲ ಮೈತುಂಬ ಉಡಿಸಿ, ತಾನುಡದೆ ನಮಗೆಲ್ಲ ಮೈತುಂಬ ಉಡಿಸಿ. ತಾ ಶಾಲೆ ಕಟ್ಟೆ ತುಳಿಯದಿದ್ದರೂ,
ತಾ ಶಾಲೆ ಕಟ್ಟೆ ತುಳಿಯದಿದ್ದರೂ ಅಕ್ಷರಾಭ್ಯಾಸ ಕಲಿಸುವ ಅಮ್ಮನ ತ್ಯಾಗ ಅದೆಷ್ಟು. ಅಕ್ಷರಾಭ್ಯಾಸ ಕಲಿಸುವ ಅಮ್ಮನ ತ್ಯಾಗ ಅದೆಷ್ಟು. ಬೆಳೆದೀಹ ಮಕ್ಕಳು ಅಮ್ಮನ ಸಲಹಲು ಎಣಗದೆ ಒಮ್ಮನ ಮೊಮ್ಮರ ಜೊತೆ ಆಡುವುದ ನಗುತ್ತಲಿ ಜೀವನ ಕಳೆಯುವುದ. ನನ್ನ ಮುಂದಿನ ಕವನದ ಶೀರ್ಷಿಕೆ ಗೌರವ. ಹಂಚಿಕೊಂಡರೆ ಅಮ್ಮನ ಕೆಲಸ, ಹೊತ್ತರೆ ಅಪ್ಪನ ಹೊಣೆ ನೀಡುವುದು ಸಂತಸ. ಮೂಡುವುದು ಗೌರವ ಅಭಿಮಾನ. ದಿನಂಪ್ರತಿ ಶಾಲೆ ಕಾರ್ಯ ಮುಗಿಸಿ ಓದು ಬರಹ ಆಟೋಟದಿ ಮುಂದಿದ್ದರೆ ಸನ್ಮಾನ ಬಿರುದು ಹರಿದು ಬರುವು. ಪರಾವಲಂಬಿಯಾಗದೆ ಜೀವನ ಕಟ್ಟಿಕೊಂಡು ಆಸರೆಯಾದರೆ ಸಹಜೀವಿಗಳಿಗೆ ಚಿಗುರುವುದು ಹೊಸ ಹುಮ್ಮಸ್ಸು ಪ್ರತಿಗಳಿಗೆ. ಸರಿದಾರಿಯಲ್ಲಿ ನಡೆದು ನಿಯಮ ಪಾಲಿಸಿದರೆ ದೊರಕುವುದು ಹೂ ಚೆಲ್ಲಿದ ಹಾದಿ. ನಡೆದಾಡಲು ಯಾವುದೇ ಅಳುಕಿಲ್ಲದೆ ಆಶೆಗಳ ಮಿತವಾಗಿಸಿರೆ ಹಿತ ಪ್ರಕೃತಿಗೆ. ಅವಶ್ಯಕತೆಗೆ ಬಳಕೆ ಸಾಧನ ಉಳಿಯುವುದು. ಜೀವ ಭಾಗ್ಯದ ಭವಿಷ್ಯ ಬೆಳೆಯುವುದು. ವೃಥಾ ಮಾಡದೆ ವೃತದ ರೀತಿ ಬಳಸಿದರೆ ಭೂತಾಯಿ ನೀಡುವಳು ಮತ್ತೆ. ಸಾಗುವುದು ಈ ಜಗವು ನಿತ್ಯ ನೂತನವಾಗಿ. ನನ್ನ ಇನ್ನೊಂದು ಕವನ ಆಹಾ ಕನ್ನಡ ಸವಿಛವಿ ಕನ್ನಡ. ಕವಿರಾಜದಿತ ಹರಿದಿಯ ಕನ್ನಡ, ಹಲ್ಮಿಡಿ ಬಾದಾಮಿ ಮೆರೆದಿಯ ಕನ್ನಡ. ಕವಿರಾಜದಿತ ಹರಿದಿಯ ಕನ್ನಡ, ಹಲ್ಮಿಡಿ ಬದಾಮಿ ಮೆರೆದಿಯ ಕನ್ನಡ. ಚುಳಕರ ಗಂಗರ ಹಡೆದಿಯ ಕನ್ನಡ, ಬಸವ ಮುದ್ದಣ್ಣರ ಪಡೆದಿಯ ಕನ್ನಡ. ಚುಳಕರ ಗಂಗರ ಹಡೆದಿಯ ಕನ್ನಡ, ಬಸವ ಮುದ್ದಣ್ಣರ ಪಡೆದಿಯ ಕನ್ನಡ. ಚಂಪು ಕಂಪಿನ ಈ ಸವಿಗನ್ನಡ, ವಚನ ಕೀರ್ತನೆಯ ಸ್ಫೂರ್ತಿಯ ಕನ್ನಡ. ಚಂಪು ಕಂಪಿನ ಈ ಸವಿಗನ್ನಡ, ವಚನ ಕೀರ್ತನೆಯ ಸ್ಫೂರ್ತಿಯ ಕನ್ನಡ. ಜನಪದ ಸೆಲೆಯನ್ನು ಹೊಂದಿಯ ಕನ್ನಡ, ಗಣಕದ ನೆಲೆಯನ್ನು ಕಂಡಿಯ ಕನ್ನಡ. ಜನಪದ ಸೆಲೆಯನ್ನು ಹೊಂದಿಯ ಕನ್ನಡ, ಗಣಕದ ನೆಲೆಯನ್ನು ಕಂಡಿಯ ಕನ್ನಡ. ನೆಲ ಜಲ ರಕ್ಷಿಪ ಪಠಿಸಲು ಕನ್ನಡ, ಭಾರತಿ ಪುತ್ರಿಯ ಮಾನಸ ಕನ್ನಡ. ನೆಲ ಜಲ ರಕ್ಷಿಪ ಪಠಿಸಲು ಕನ್ನಡ, ಭಾರತಿ ಪುತ್ರಿಯ ಮಾನಸ ಕನ್ನಡ. ಮಾಸ್ತಿ ಆಸ್ತಿಯ ಇಂಪಿನ ಕನ್ನಡ, ಕೃಷ್ಣ ಭೀಮೆಯರ ಝುಳುಝುಳು ಕನ್ನಡ. ಮಾಸ್ತಿ ಆಸ್ತಿಯ ಇಂಪಿನ ಕನ್ನಡ, ಕೃಷ್ಣ ಭೀಮೆಯರ ಝುಳುಝುಳು ಕನ್ನಡ. ಹೊಗಳುತ್ತ ಕೂಡಲು ಬೇಡದು ಕನ್ನಡ, ಬಳಸುತ್ತಾ ಇದ್ದರೆ ಉಳಿಯುವುದು ಕನ್ನಡ. ಬದುಕಾದೊಡೆ ಅದು ಬೆಳೆಯುವುದು ಕನ್ನಡ. ಉಸಿರಾದೊಡೆ ಅದು ಮೆರೆಯುವುದು ಕನ್ನಡ. ನಮಸ್ಕಾರಗಳು, ಧನ್ಯವಾದ. ಡಾಕ್ಟರ್ BR ಅಣ್ಣಾಸಾಗರ್ ಅವರಿಂದ ಸ್ವರಚಿತ ಕವನ ವಾಚನ ಕೇಳಿದಿರಿ.